ಹಲೋ, ವೆಲ್ಕಮ್ ಟು vaishnavi ಚಾನಲ್. ಈ ವಿಡಿಯೋನಲ್ಲಿ ಫ್ಲಿಪ್ಕಾರ್ಟಿಂದ ತರಿಸಿರುವಂಥ ಕೆಲವು ಪ್ರಾಡಕ್ಟ್ಸ್ ಅನ್ಬಾಕ್ಸಿಂಗ್ ಹಾಗೆ ರಿವ್ಯೂ ತೋರಿಸ್ತಾ ಇದ್ದೀನಿ. ಸೊ ಸುಮಾರು ಪ್ರಾಡಕ್ಟ್ಸ್ ಇದೆ ಆಲ್ಮೋಸ್ಟ್. ಸೊ ಅದರಲ್ಲಿ ಫಸ್ಟ್ ಒನ್, ಸೊ ಈ ಥರ ಸೆಕ್ಷನ್ಸ್ ಇರುವಂಥ ಬಾಕ್ಸ್. ಸೊ ನಾನು ಸುಮಾರು ಕಡೆ ನೋಡಿದ್ದೆ, ಏನು ಅಂದರೆ ಲೈಕ್ ಅಡ್ಜಸ್ಟಬಲ್ ಥರ ಬರುತ್ತೆ. ಸೊ ನಮಗೆ ಯೂಶ್ವಲಿ ಸೊ ಆ ಥರ ಇರೋದ್ರಲ್ಲಿ ಬೀಟ್ಸ್ ಆಗಲಿ ಬೇರೆ ಏನಾಗಲಿ ಚಿಕ್ಕ ಪುಟ್ಟ ಪ್ರಾಡಕ್ಟ್ಸ್ ಇದ್ದರೆ ಮಿಕ್ಸಪ್ ಆಗುತ್ತೆ. ಸೊ ಇನ್ಸ್ಟೆಡ್ ಆಫ್ ದಟ್ ನನಗೆ ಈ ಥರ ಮೂವಬಲ್ ಇಲ್ಲದೆ ಇರುವಂಥ ಪಾರ್ಟಿಷನ್ಸ್ ಇರೋ ಬಾಕ್ಸ್ ಬೇಕಿತ್ತು. ಇದು ನಾನು ತರಿಸ್ಕೊಂಡಿದ್ದೆ. ಸೊ ಅರೌಂಡ್ 200 ಒಳಗಡೆ ಇರಬೇಕು ಆಲ್ಮೋಸ್ಟ್ ಕಾಸ್ಟ್. ನಾನು ಎಲ್ಲ ಪ್ರಾಡಕ್ಟ್ಸ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೆಕ್ಸ್ಟ್ ಒನ್, ಲೈಕ್ ಸುಮಾರು ರಿವ್ಯೂಸ್ ಎಲ್ಲ ನೋಡಿ ತರಿಸಿರುವಂಥ ಒಂದು ಪ್ರಾಡಕ್ಟ್, ಕುಕ್ಕರ್. ಸೊ ಗ್ರೀನ್ ಶೆಫ್ದು. ಸೊ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ಬೋದು ಹೆಸರು. ಸೊ ಚೆನ್ನಾಗಿದೆ ಅಂತ ಯೂಸ್ ಮಾಡಿರೋರು ಹೇಳಿರೋದಕ್ಕೆ ನಾನು ಆರ್ಡರ್ ಮಾಡಿದ್ದಾಯಿತು. ಸೊ ಆ್ಯಸ್ ಆಫ್ ನಾವು ಆಲ್ಮೋಸ್ಟ್ ಯೂಸ್ ಮಾಡ್ತಾ ಈ ವಿಡಿಯೋ ಮಾಡಿ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಮೇಲೇ ಆಗಿರಬೇಕು. ಸೊ ಟಿಲ್ ನಾವು ಯಾವ ಥರ ಇಶ್ಯೂಸು ಬಂದಿಲ್ಲ ಈ ಪ್ರಾಡಕ್ಟು ಪರ್ಟಿಕ್ಯುಲರ್ಲಿ. ಆ್ಯಂಡ್ ಚೆನ್ನಾಗಿದೆ, ಡ್ಯೂರಬಲ್ ಪ್ರಾಡಕ್ಟ್ ಅಂತ ಅನ್ನಿಸ್ತು. ಸೊ ಇದು ಓಕೆ, ವಿಶ್ ಲಿಸ್ಟಲ್ಲಿ ಹಾಕ್ಕೋಬೋದು ಅಥವಾ ಬೇಕು ಅನ್ನೋರು. ಸೊ ಅಪಾರ್ಟ್ ಫ್ರಮ್ ಪ್ರೆಸ್ಟೀಜ್, ಸೊ ಅದನ್ನು ಬಿಟ್ಟು ಬೇರೆ ಏನಾದರೂ ಟ್ರೈ ಮಾಡಬೇಕು ಅನ್ನೋರು ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ಸೊ ಒಂದು ಥಿಂಗ್ ಏನಂದರೆ ಇದರಲ್ಲಿ ಎಲ್ಲನೂ ನಾವೇ ಅಸೆಂಬಲ್ ಮಾಡ್ಕೋಬೇಕು. ಸೊ ಯೂಶ್ವಲಿ ನಾವು ಶಾಪ್ಸಲ್ಲಿ ಹೋಗಿ ತೊಗೊಂಡ್ರೆ ಮೊದಲೇ ಅಸೆಂಬಲ್ ಮಾಡಿಟ್ಟಿರ್ತಾರೆ ಅಥವಾ ಫಿಟ್ಟಿಂಗ್ಸ್ ಎಲ್ಲ ಮಾಡೇ ಇಟ್ಟಿರ್ತಾರೆ ಮೊದಲೇ. ಸೊ ನಾವು ಬಂದ್ಕೊಂಡು ಕ್ಲೀನ್ ಮಾಡಿ ಯೂಸ್ ಮಾಡ್ಕೊಳ್ಳೋದು ಅಷ್ಟೇ ಇರುತ್ತೆ. ಬಟ್ ಇದರಲ್ಲಿ ಎಲ್ಲನೂ ನಾವೇ ಜೋಡಿಸ್ಕೋಬೇಕು. ಸೊ ಇದು ಗ್ರೀನ್ ಶೆಫ್ ಪರ್ಲ್ ಅಂತ ಏನೋ ಇದೆ ಪ್ರೆಷರ್ ಕುಕ್ಕರ್ ಹೆಸರು. ಆ್ಯಂಡ್ ಒನ್ ಸ್ಪೆಷಲ್ ಥಿಂಗ್ ಏನಂದರೆ ಇಟ್ಸ್ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್. ಕೆಪಾಸಿಟಿ 3 ಲೀಟರ್ಸ್. ಸೊ ಬಿಸಿ ಬಿಸಿ ಯಾವಾಗಿಂದ ಅವಾಗೆ ಬಿಸಿ ಮಾಡ್ಕೋಬೇಕು ಅನ್ನೋರಿಗೆ ಯೂಸ್ ಆಗಬಹುದು. ಸೊ ನನಗೆ ಯೂಸ್ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್, ಆರ್ಗನೈಸರ್ಸ್ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಯೂಶ್ವಲಿ ಲೈಕ್ ಐರನ್ ಮಾಡಿರುವಂಥ ಶರ್ಟ್ಸ್ ಅಥವಾ ಪ್ಯಾಂಟ್ಸ್, ಟಿ ಶರ್ಟ್ಸ್, ಸೊ ಏನಿದೆ ಸಪ್ರೇಟಾಗಿ ಇಟ್ಕೋಬೇಕು, ಡಿವೈಡ್ ಮಾಡಿ ಇಟ್ಕೋಬೇಕು ಅನ್ನೋರಿಗೆ ಸಖತ್ತಾಗಿ ಯೂಸ್ ಆಗುತ್ತೆ ಪ್ರಾಡಕ್ಟ್. ಆ್ಯಂಡ್ ಈವನ್ ಕೆಲವರು ಲೈಕ್ ಯೂಶ್ವಲಿ ಕುರ್ತಿ ಅದನ್ನು ಐರನ್ ಮಾಡಿ ನೀಟಾಗಿ ಇಟ್ಕೋತಾರೆ, ಅಂಥವ್ರಿಗೂ ಆರಾಮಾಗಿ ಯೂಸ್ ಆಗುತ್ತೆ ಪ್ರಾಡಕ್ಟ್ ಇದು. ಸೊ ಸ್ಟರ್ಡಿ ಇದೆ. ಆ್ಯಂಡ್ ಇದೂ ಆಲ್ಮೋಸ್ಟ್ ನಂಗೆ 2 ಮಂತ್ಸ್ ಆಗಿರಬೇಕು ತೊಗೊಂಡು. ಅನ್ಬಾಕ್ಸಿಂಗ್ ವಿಡಿಯೋ ಈಗ ಹಾಕ್ತಾಯಿದ್ದೀನಿ. ಸೊ ಇಲ್ಲಿವರೆಗೂ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಅಗೇನ್ ಸೆಟ್ ಆಫ್ ಆರ್ಗನೈಸರ್ಸ್. ಸೊ ಸೆಟ್ ಆಫ್ 3 ಆರ್ಗನೈಸರ್ಸ್. ಇದು ಯೂಶ್ವಲಿ ನಮ್ಮ ವಾರ್ಡ್ರೋಬಲ್ಲಾಗಲಿ ಅಥವಾ ನಮ್ಮ ಕ್ರಾಫ್ಟ್ ಸಪ್ಲೈಸ್ಗಿರ್ಬೋದು ಅಥವಾ ಮೆಡಿಸಿನ್ಸ್ ಇರ್ಬೋದು. ಸೊ ಏನೇ ಆಗಲಿ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಒನ್ ಥಿಂಗ್, ನೀವು ಲೈಕ್ ಕಿಚನಲ್ಲಿ ಏನಾದರೂ ಯೂಸ್ ಮಾಡೋ ಚಿಕ್ಕ ಪುಟ್ಟ ಐಟಮ್ಸ್ ಇಟ್ಕೋಬೇಕು ಒಂದೇ ಕಡೆ ಒಂದು ಶೆಲ್ಫಲ್ಲಿ ಸೆಟ್ ಆಗೋ ಥರ ಸೇಮ್ ಸೈಜಲ್ಲಿ ಬೇಕು ಅಂದರು ಈ ಥರ 1-2 ಸೆಟ್ ಆರ್ಡ್ರ್ ಮಾಡಿಕೊಂಡ್ರು ನೀಟಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ಒನ್ ಅಗೇನ್ ಅ ಕುಕ್ಕರ್. ಸೊ ದಿಸ್ ಟೈಮ್ ಇಡ್ಲಿ ಕುಕ್ಕರ್. ಸೊ ಇದೇನು ಇಡ್ಲಿ ಕುಕ್ಕರ್ ತರಿಸಿದ್ದಾಯಿತು. ಓಕೆ, ಲೈಕ್ ಯೂಶ್ವಲಾಗಿ ಸ್ವಲ್ಪ ದಿನ ಯೂಸ್ ಮಾಡ್ಕೋತೀವಿ, ಅದಾದಮೇಲೆ ಚೇಂಜ್ ಮಾಡ್ಕೋತೀವಿ ಅನ್ನೋರು ಯಾರಾದರೂ ಇದ್ದರೆ ಟ್ರಯಲ್ಗೆ ಇದು ಆರಾಮಾಗಿ ತೊಗೊಳ್ರಿ. ನನಗೆ ಅಷ್ಟು ಏನು ಇಷ್ಟ ಆಗಿಲ್ಲ ಪ್ರಾಡಕ್ಟ, ಬಿಕಾಸ್ ಪ್ಲೇಟ್ಸ್ ತುಂಬಾ ತೆಳ್ಳಗಿದ್ದಾವೆ. ಆ್ಯಂಡ್ ಒನ್ ಥಿಂಗ್ ನನ್ನ ಮಿಸ್ಟೇಕ್ ಏನಾಯಿತು ಅಂದರೆ ತರಿಸಿ ಆಲ್ಮೋಸ್ಟ್ ರಿಟರ್ನ್ ಪೀರಿಯಡ್ ಆದಮೇಲೆ ತೆಗಿಯೋದಾಯಿತು. ಸೊ ಡಿಫ್ರೆಂಟ್ ಲೆಟರ್ಸ್ ಕೊಟ್ಟಿರೋದ್ರಿಂದ ರಿಟರ್ನ್ ಪೀರಿಯಡ್ ಮುಗಿದ್ಮೇಲೆ ನಾನು ಓಪನ್ ಮಾಡಿದ್ದಾಯ್ತು ಇದನ್ನು. ಆ್ಯಂಡ್ ಓಕೆ, ಸೊ ಬೆಸ್ಟ್ ಪಾರ್ಟ್ ಏನು ಅಂದರೆ ಇಡ್ಲಿ ತೆಗಿಯೋಕ್ಕೆ ಈ ಥರ ಬೇರೆ ವೇಸ್ಟ್ ಕೊಟ್ಟಿದ್ದಾರೆ ಹ್ಯಾಂಡಲ್ನ. ಅದು ಬಿಟ್ಟರೆ ಅಷ್ಟು ಖಾಸ್ ಪ್ರಾಡಕ್ಟ್ ಅಂತ ನನಗೇನು ಅನಿಸಿಲ್ಲ. ಆ್ಯಂಡ್ ಅಗೇನ್ ಎಲ್ಲನೂ ನಾವೇ ಫಿಕ್ಸ್ ಮಾಡ್ಕೋಬೇಕು. ಸೊ ಇಷ್ಟೇ ಆಲ್ಮೋಸ್ಟ್ ಪ್ರಾಡಕ್ಟ್ಸ್ ರಿವ್ಯೂ ಎಲ್ಲ. ಐ ಹೋಪ್ ಯು ಆಲ್ ಲೈಕ್ ದಿಸ್ ವಿಡಿಯೋ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫಾರ್ ಸಮ್ ಮೋರ್ ಇಂಟ್ರೆಸ್ಟಿಂಗ್ ವೀಡಿಯೋಸ್. ಥ್ಯಾಂಕ್ ಯು.